ಕೆಪಿಸಿಸಿ ಅಧ್ಯಕ್ಷರಾಗಿ ದಿನೇಶ್ ಗುಂಡೂರಾವ್ ನೇಮಕ ಆಗಿದ್ದಾರೆ. ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿ ಈಶ್ವರ್ ಖಂಡ್ರೆ ನೇಮಕ ಆಗಿದೆ, ನೇಮಕ ಮಾಡಿ ಅಂತ ಹೇಳಿ ಆದೇಶವನ್ನ ಹೊರಡಿಸಿದ್ದಾರೆ ರಾಹುಲ್ ಗಾಂಧಿ. ಎಐಸಿಸಿ ಅಧ್ಯಕ್ಷರು ಕೂಡ ಹೌದು. ಪೈಪೋಟಿಯ ನಡುವೆ ದಿನೇಶ್ ಗುಂಡೂರಾವ್ಗೆ ಅದೃಷ್ಟ ಒಲಿದು ಬಂದಿದೆ. ದಿನೇಶ್ ಗುಂಡೂರಾವ್ ಪರ ಲಾಬಿ ನಡೆಸಿದ್ರು ಕೃಷ್ಣ ಭೈರೇಗೌಡ ಅವರು ಕೂಡ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ದಿನೇಶ್ ಗುಂಡೂರಾವ್ ಸಾರಥ್ಯವನ್ನ ವಹಿಸಿಕೊಂಡಿದ್ದಾರೆ. ಈಗಾಗಲೇ ನೇಮಕ ಮಾಡಿ ಅಂತ ಹೇಳಿ ರಾಹುಲ್ ಗಾಂಧಿ ಆದೇಶವನ್ನ ಕೂಡ ಹೊರಡಿಸಿದ್ದಾರೆ. ಈಗಾಗಲೇ ಕಾರ್ಯಾಧ್ಯಕ್ಷ ಸ್ಥಾನಕ್ಕಾಗಿ ಈಶ್ವರ್ ಖಂಡ್ರೆ ಅವರನ್ನ ಕೂಡ ಈಗಾಗಲೇ ನೇಮಕ ಮಾಡಲಾಗಿದೆ. ದಿನೇಶ್ ಗುಂಡೂರಾವ್ ಪರ ಲಾಬಿಯನ್ನ ಮಾಡಿದ್ರು ಸಚಿವ ಕೃಷ್ಣ ಭೈರೇಗೌಡ ಅವರು. ದಿನೇಶ್ ಗುಂಡೂರಾವ್ಗೆ ಸ್ಥಾನ ತಪ್ಪಿದಾಗ ಭರವಸೆಯನ್ನ ಕೊಟ್ಟಿದ್ರು ರಾಹುಲ್ ಗಾಂಧಿ. ದಿನೇಶ್ ಗುಂಡೂರಾವ್ ನೇಮಕಕ್ಕೆ ವಿರೋಧವನ್ನ ಮಾಡಿದ್ರು ಕೆಲ ನಾಯಕರು. ಆದ್ರೆ ವಿರೋಧದ ನಡುವೆಯೂ ಕೂಡ ದಿನೇಶ್ ಗುಂಡೂರಾವ್ ಅವರನ್ನ ಈಗ ಅಧ್ಯಕ್ಷ ಸ್ಥಾನಕ್ಕೆ ನೇಮಕ ಮಾಡಿದ್ದಾರೆ. ಉತ್ತರ ಕರ್ನಾಟಕಕ್ಕೂ ಪ್ರಾತಿನಿಧ್ಯ ನೀಡಿದ್ದಾರೆ ರಾಹುಲ್ ಗಾಂಧಿ ಅವರು. ಸಚಿವ ಸ್ಥಾನ ತಪ್ಪಿದ ಈಶ್ವರ್ ಖಂಡ್ರೆಗೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸ್ಥಾನವನ್ನ ನೀಡಲಾಗಿದ್ದು ಉತ್ತರ ಕರ್ನಾಟಕ ಮತ್ತು ಲಿಂಗಾಯತ ಸಮುದಾಯಕ್ಕೆ ಈಗ ಪ್ರಾತಿನಿಧ್ಯ ಸಿಕ್ಕಂತಾಗಿದೆ. ಈಗಾಗಲೇ ಸಚಿವ ರಾಗುವಂತಹ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಲಾಬಿ ಆಗಿತ್ತು, ಆದ್ರೂ ಕೂಡ ಸಿಕ್ಕಿರಲಿಲ್ಲ ದಿನೇಶ್ ಗುಂಡೂರಾವ್ಗೆ ಆಗಿರಬಹುದು, ಹಾಗೇನೆ ಈಶ್ವರ್ ಖಂಡ್ರೆಗೆ. ಆದ್ರೆ ಇದೀಗ ಆ ಒಂದು ಆಸೆಯನ್ನ ಅಥವಾ ಆ ಒಂದು ಕನಸನ್ನ ಈಡೇರಿಸಿದ್ದಾರೆ ರಾಹುಲ್ ಗಾಂಧಿ ಅವರು. ಇನ್ನು ಪರಮೇಶ್ವರ ಅವರ ಆಸೆಗೆ ಇದು ತಣ್ಣೀರು ಎರಚಿದಂತಾಗಿದೆ. ಪರಮೇಶ್ವರ ಅವರ ಆಸೆಗೆ ತಣ್ಣೀರು ಎರಚಿದ್ದಾರೆ ಕಾಂಗ್ರೆಸ್ ಹೈಕಮಾಂಡ್. ನೂತನ ಕಟ್ಟಡ ಉದ್ಘಾಟನೆಯ ಆಸೆಯನ್ನ ಕೂಡ ಇಟ್ಕೊಂಡಿದ್ರು ಪರಮೇಶ್ವರ್. ಹಿಂದೆ ಅಧ್ಯಕ್ಷರಾಗಿದ್ದಾಗ ಕಟ್ಟಡದ ಶಂಕುಸ್ಥಾಪನೆಯನ್ನ ಪರಮೇಶ್ವರ್ ನೆರವೇರಿಸಿದ್ರು. ಕ್ವಿನ್ಸ್ ರಸ್ತೆಯಲ್ಲಿ ನೂತನವಾಗಿ ಕಾಂಗ್ರೆಸ್ ಕಚೇರಿ ನಿರ್ಮಾಣಗೊಳ್ತಾ ಇದೆ. ರಾಹುಲ್ ಗಾಂಧಿ ಅವರನ್ನ ಕರೆಸಿ ಕಟ್ಟಡ ಉದ್ಘಾಟಿಸಲು ಕೂಡ ಪರಮೇಶ್ವರ್ ಸಜ್ಜಾಗಿದ್ರು. ಆದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ತನ್ನಲ್ಲೇ ಉಳಿಬೇಕು ಅನ್ನುವಂತಹ ಒಂದು ನಿಲುವಿಗೆ ಆಸೆಗೆ ಈಗ ತಣ್ಣೀರು ಎರಚಿದಂತಾಗಿದೆ ಪರಮೇಶ್ವರ್ ಅವರಿಗೆ. ಈ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶ್ರೀನಿವಾಸ್ ಹಳಕಟ್ಟಿ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀನಿವಾಸ್ ಹಳಕಟ್ಟಿ, ಈಗ ನಾವು ನೋಡುವ ಹಾಗೆ ಒಂದ್ ರೀತಿಯಲ್ಲಿ ಪರಮೇಶ್ವರ್ ಅವರ ಆಸೆಗೆ ಕನಸಿಗೆ ತಣ್ಣೀರು ಎರಚಿದಂತಾಗಿದೆ. ಹೊರತುಪಡಿಸಿದ್ರೆ ಈಗ ದಿನೇಶ್ ಗುಂಡೂರಾವ್ ಆಗಿರಬಹುದು ಅಥವಾ ಈಶ್ವರ್ ಖಂಡ್ರೆ ಅವರು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಆಗಿದ್ರು. ಸಿಗದಂತಹ ಸಂದರ್ಭದಲ್ಲೂ ಕೂಡ ಈ ಒಂದು ಸ್ಥಾನದ ಮೇಲೆ ಕಣ್ಣಿಟ್ಟಿದ್ರು. ಈ ಮೂಲಕ ಉತ್ತರ ಕರ್ನಾಟಕ ಲಿಂಗಾಯತ ಭಾಗಕ್ಕೂ ಕೂಡ ಅಲ್ಲಿ ಸ್ಥಾನಮಾನ ಕೊಟ್ಟಂತಾಯ್ತು, ಇವರ ಒಂದು ಕನಸಿಗೂ ಕೂಡ ಈಡೇರಿಸಂತಾಯ್ತು ಅಂತ ಅನ್ನುವಂತಹ ಲೆಕ್ಕಾಚಾರನ ಹೇಗೆ? ಖಂಡಿತವಾಗಿಯೂ ನವಿತಾ, ಎಲ್ಲೋ ಒಂದ್ ಕಡೆ ಏನು ಸಾಕಷ್ಟು ಕುತೂಹಲ ಇತ್ತು ಕೆಪಿಸಿಸಿ ಒಂದು ನೂತನ ಸಾರಥಿ ಯಾರಾಗ್ತಾರೆ ಅನ್ನೋದಕ್ಕೆ. ಆ ಕುತೂಹಲಕ್ಕೆ ಇದೀಗ ತೆರೆ ಬಿದ್ದಿದೆ ಅಂತ ಹೇಳ್ಬೋದು. ಕೊನೆಗೂ ಕೂಡ ದಿನೇಶ್ ಗುಂಡೂರಾವ್ ಅಂದ್ರೆ ಹಾಲಿ ಕೆಪಿಸಿ ಕಾರ್ಯಾಧ್ಯಕ್ಷನಾಗಿದ್ದು ದಿನೇಶ್ ಗುಂಡೂರಾವ್ ಈಗ ಅವರು ಕೆಪಿಸಿಸಿಯ ನೂತನ ಸಾರಥಿಯಾಗಿ ನೇಮಕಗೊಂಡಿದ್ದಾರೆ. ಎಐಸಿಸಿ ಅಧ್ಯಕ್ಷ ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ದಿನೇಶ್ ಗುಂಡೂರಾವ್ ಅವರನ್ನ ಕೆಪಿಸಿಸಿಯ ನೂತನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಅಷ್ಟೇ ಅಲ್ಲ, ಏನು ಮಾಜಿ ಸಚಿವ ಈಶ್ವರ್ ಖಂಡ್ರೆ, ಹಿರಿಯ ಶಾಸಕ ಕಾಂಗ್ರೆಸ್ ಶಾಸಕ ಈಶ್ವರ್ ಖಂಡ್ರೆ ಹೇಳಿದ್ದಾರೆ ಇವರನ್ನ ಕೆಪಿಸಿಸಿ ಕಾರ್ಯಾಧ್ಯಕ್ಷರನ್ನಾಗಿ ಕೂಡ ನೇಮಕ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಅಂದ್ರೆ ಶತಾಯ ಗತಾಯ ಅಧ್ಯಕ್ಷರು ಆಗ್ಲೇಬೇಕು ಅಂತಕ್ಕಂಥ ಒಂದು ಪಣವನ್ನು ದಿನೇಶ್ ಗುಂಡೂರಾವ್ ತೊಟ್ಟಿದ್ರು. ಅಂತಿಮ ಕ್ಷಣದಲ್ಲಿ ಅವರಿಗೆ ಈ ಒಂದು ಪದವಿ ಸಿಕ್ಕಿದೆ ಅಂತ ಹೇಳ್ಬೋದು. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಹಾಲಿ ಕೆಪಿಸಿ ಅಧ್ಯಕ್ಷ ಆಗಿರ್ತಕ್ಕಂತಹ ಪರಮೇಶ್ವರ್ ಅವರು ಮತ್ತೆ ಲೋಕಸಭೆ ಚುನಾವಣೆ ಕೂಡ ಆ ಹುದ್ದೆಯಲ್ಲಿ ಮುಂದುವರಿಬೇಕು ಅಂತಕ್ಕಂಥ ಒಂದು ಒತ್ತಡವನ್ನು ಕೂಡ ಹೈಕಮಾಂಡ್ ಮೇಲೆ ತಂದಿದ್ರು. ಆದ್ರೂ ಅಂತಿಮವಾಗಿ ಕೂಡ ಒಂದು ಪರಮೇಶ್ವರ ಒಂದು ಆಸೆ ಈಡೇರಿಲ್ಲ ಅಂತ ಹೇಳ್ಬೋದು. ಅಂದ್ರೆ ದಿನೇಶ್ ಗುಂಡೂರಾವ್ ಅವರ ಪರವಾಗಿ ಸಚಿವ ಕೃಷ್ಣ ಬೈರೇಗೌಡರು ಕೂಡ ಹೈಕಮಾಂಡ್ ಅಲ್ಲಿ ಸಾಕಷ್ಟು ಲಾಬಿಯನ್ನು ಕೂಡ ಮಾಡಿದ್ರು. ಎಲ್ಲೋ ಒಂದ್ ಕಡೆ ನನಗೆ ಇನ್ನೇನು ಸ್ಥಾನ ಸಿಗಲ್ಲ ಅನ್ನೋ ಒಂದು ಕಾರಣಕ್ಕೆ ವಿದೇಶಿ ಪ್ರವಾಸಕ್ಕೆ ಕೂಡ ಒಂದು ದಿನೇಶ್ ಗುಂಡೂರಾವ್ ಹೋಗಿದ್ರು. ಅಂತಿಮವಾಗಿ ಎಷ್ಟೇ ಜನ ಎಷ್ಟೇ ವಿರೋಧ ಮಾಡಿದ್ರು ಕೂಡ ಹೈಕಮಾಂಡ್ ದಿನೇಶ್ ಗುಂಡೂರಾವ್ ಅವರ ಒಂದು ಸೇವೆಯನ್ನ ಪರಿಗಣಿಸಿ ಅವರಿಗೆ ಒಂದು ಸೂಕ್ತವಾಗಿರತಕ್ಕಂತಹ ಮತ್ತು ಜವಾಬ್ದಾರಿಯುತವಾಗಿರತಕ್ಕಂಥ ಒಂದು ಸ್ಥಾನವನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಇದೇ ಮೂಡ್ನಲ್ಲಿ, ಖುಷಿ ಮೂಡ್ನಲ್ಲಿ ಇರತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಧಾರ್ಮಿಕ ತಾಣ ಶೃಂಗೇರಿಗೆ ಹೋಗಿದ್ದಾರೆ. ಶೃಂಗೇರಿ ಶಾರದಾಂಬೆಯ ದರ್ಶನ ಕೂಡ ಪಡೆದಿದ್ದಾರೆ ಮತ್ತು ಅಲ್ಲಿ ಶ್ರೀಗಳ ಆಶೀರ್ವಾದವನ್ನು ಕೂಡ ಪಡೆದಿದ್ದಾರೆ. ಇದರ ಜೊತೆಗೆ ಹೈದರಾಬಾದ್ ಕರ್ನಾಟಕ ಕೂಡ ಒಂದು ನ್ಯಾಯವನ್ನು ಒದಗಿಸೋದ್ರ ಮೂಲಕ, ಅಂದ್ರೆ ಈಶ್ವರ್ ಖಂಡ್ರೆಗೆ ಕೆಪಿಸಿ ಕಾರ್ಯಾಧ್ಯಕ್ಷ ಸ್ಥಾನ ಕೊಡೋದ್ರ ಮೂಲಕ ಆ ಭಾಗಕ್ಕೂ ಕೂಡ ಒಂದು ನ್ಯಾಯವನ್ನು ಒದಗಿಸಿದ್ದಾರೆ ಅಂತಕ್ಕಂಥದ್ದು. ಅಷ್ಟೇ ಅಲ್ಲ, ಈಶ್ವರ್ ಖಂಡ್ರೆ ಅವರು ಸಚಿವ ಸ್ಥಾನದ ಪ್ರಮುಖ ಆಕಾಂಕ್ಷಿ ಕೂಡ ಆಗಿದ್ರು ಮತ್ತು ಅತೃಪ್ತ ಶಾಸಕರ ಬಣದಲ್ಲಿ ಕೂಡ ಗುರುತಿಸಿಕೊಂಡಿದ್ರು. ಈ ನಿಟ್ಟಿನಲ್ಲಿ ಒಂದು ಕಡೆ ಅತೃಪ್ತರ ಒಂದು ಬಂಡ ಏನಿತ್ತು ಅದನ್ನ ಶಮನ ಮಾಡದಂತೂ ಆಯಿತು, ಜೊತೆ ದಿನೇಶ್ ಗುಂಡೂರಾವ್ ಅವರನ್ನ ಒಂದು ಅಧ್ಯಕ್ಷ ಸ್ಥಾನಕ್ಕೆ ತಂದಂಗೂ ಆಯಿತು ಅಂತಕ್ಕಂಥ ಒಂದು ಉದ್ದೇಶದಿಂದ ರಾಹುಲ್ ಗಾಂಧಿ ಅವರು ಈ ಎಲ್ಲ ನೇಮಕವನ್ನ ಮಾಡಿದ್ರೆ ಅಂತ. ಈಗ ದಿನೇಶ್ ಗುಂಡೂರಾವ್ ಕೂಡ ಸಾಕಷ್ಟು ವಿರೋಧ ಇತ್ತು ಅಂತ ಹೇಳಿ ಈ ಒಂದು ಅಧ್ಯಕ್ಷ ಸ್ಥಾನವನ್ನ ನೀಡಬೇಕು ಅನ್ನೋ ಸಂದರ್ಭದಲ್ಲಿ ಮತ್ತೆ ಏನಾದ್ರೂ ಭಿನ್ನ ಮತ ಅಸಮಾಧಾನ ಆಗುವಂತಹ ಚಾನ್ಸಸ್ ಇದೆ ಅಂತ ಅನ್ಸತ್ತಾ ಹೇಗೆ? ಖಂಡಿತವಾಗಿಯೂ
ಖಂಡಿತವಾಗಿಯೂ ಅಂತ ಹೇಳ್ಬೋದು ನವಿತಾ, ಯಾಕಂತಂದ್ರೆ ಹಿರಿಯ ಸಂಸದರಾಗಿರ್ತಕ್ಕಂತ ಒಂದು ಕೆ ಎಚ್ ಮುನಿಯಪ್ಪ ಆಗಿರ್ಬೋದು, ಬಿ ಕೆ ಹರಿಪ್ರಸಾದ್ ಆಗಿರ್ಬೋದು, ಸೇರಿದಂತೆ ಸಾಕಷ್ಟು ಜನ ಹಿರಿಯ ಮುಖಂಡರು ಕೂಡ ನಮಗೆ ಅಧ್ಯಕ್ಷ ಸ್ಥಾನವನ್ನ ಕೊಡಿ ಅಂತಕ್ಕಂತ ಒಂದು ಒತ್ತಾಯವನ್ನ ಲಾಬಿಯನ್ನ ಹೈಕಮಾಂಡ್ ನಲ್ಲಿ ಮಾಡಿದ್ರು. ಅಂದ್ರೆ ಲೋಕಸಭೆ ಚುನಾವಣೆಯಲ್ಲಿ ಸ್ವಲ್ಪ ಜವಾಬ್ದಾರಿಯುತವಾಗಿರ್ತಕ್ಕಂತ ಮತ್ತು ಹಿರಿಯರಿಗೆ ಕೊಟ್ಟರೆ ಒಂದು ಲೋಕಸಭೆ ಚುನಾವಣೆ ಕೂಡ ಅನುಕೂಲವಾಗುತ್ತೆ ಅಂತಕ್ಕಂತ ಒಂದು ವಾದವನ್ನು ಕೂಡ ಮಂಡಿಸಿದ್ರು. ಜೊತೆಗೆ ಪರಮೇಶ್ವರ್ ಅವರು ಕೂಡ ಡಿಸಿಎಂ ಹುದ್ದೆಯ ಜೊತೆ ಜೊತೆಗೆ ಕೆಪಿಸಿ ಅಧ್ಯಕ್ಷ ಸ್ಥಾನವನ್ನು ಕೂಡ ಲೋಕಸಭೆ ಚುನಾವಣೆ ಕೂಡ ಮುಂದುವರಿಸಿಕೊಂಡು ಹೋಗಬೇಕು, ಪಕ್ಷದಲ್ಲಿ ಮತ್ತು ಶಾಸಕರ ಮೇಲೆ ಒಂದು ಹಿಡಿತವನ್ನು ಸಾಧಿಸಬೇಕು ಅಂತಕ್ಕಂತ ಒಂದು ಆಸೆ ಕೂಡ ಪರಮೇಶ್ವರ್ ಇತ್ತು. ಆ ನಿಟ್ಟಿನಲ್ಲಿ ಅವರು ಇದು ಲೋಕಸಭೆ ಚುನಾವಣೆ ಕೂಡ ಮುಂದುವರಿಬೇಕು ಅಂತಕ್ಕಂತ ಒಂದು ಅಭಿಪ್ರಾಯ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಒಪ್ಪಿಸಿದ್ರು. ಜೊತೆಗೆ ದಿನೇಶ್ ಗುಂಡೂರಾವ್ ಅವರಿಗೆ ಒಂದು ಅಧ್ಯಕ್ಷ ಸ್ಥಾನವನ್ನ ತಪ್ಪಿಸಲು ಕೂಡ ಸಾಕಷ್ಟು ಪ್ರಯತ್ನವನ್ನ ಪರಮೇಶ್ವರ್ ಪಟ್ಟಿದ್ರು ಅಂತಕ್ಕಂತ ಒಂದು ಮಾತನ್ನ ಗುಂಡೂರಾವ್ ಅವರ ಒಂದು ಆಪ್ತ ವಲಯ ಆರೋಪ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದ್ ಕಡೆ ಸಿದ್ದರಾಮಯ್ಯನವರ ಬಣ, ಮತ್ತೊಂದ್ ಕಡೆ ಪರಮೇಶ್ವರ ಬಣ, ಮತ್ತೊಂದ್ ಕಡೆ ಹಿರಿಯರ ಬಣ, ಈ ಅಂತಿಮವಾಗಿ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಎರಡು ಹುದ್ದೆಗಳು ಕೂಡ ಅವರಿಗೆ ನೇಮಕ ಮಾಡಿದೆ. ಹೀಗಾಗಿ ಪರಮೇಶ್ವರ ಬಣ ಮತ್ತು ಹಿರಿಯರ ಬಣ ಏನಿದೆ ಇದು ಮತ್ತೆ ಬಂಡ ಹೇಳ್ತಕ್ಕಂತ ಸಾಧ್ಯತೆ ಕೂಡ ದಟ್ಟವಾಗಿದೆ ಅಂತ ಹೇಳ್ಬೋದು ನವಿತಾ. ಓಕೆ, ಥ್ಯಾಂಕ್ ಯು ಶ್ರೀನಿವಾಸ್ ಹಳಕಟ್ಟಿ ಡೀಟೇಲ್ಸ್. ಒಟ್ಟಾರೆ ಈಗಾಗಲೇ ದಿನೇಶ್ ಗುಂಡೂರಾವ್ ಅವರನ್ನ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಈಗಾಗಲೇ ನೇಮಕ ಮಾಡಿ ಅನ್ನುವ ಆದೇಶ ಹೊರಡಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಕುಟುಂಬ ಸಮೇತರಾಗಿ ಶೃಂಗೇರಿಗೆ ಕೂಡ ಭೇಟಿ ಕೊಟ್ಟಿದ್ದಾರೆ ದಿನೇಶ್ ರಾವ್ ಕುಟುಂಬ. ಶೃಂಗೇರಿ ಶಾರದಾಂಬೆಯ ದರ್ಶನವನ್ನ ಕೂಡ ಪಡೆದಿದ್ದಾರೆ, ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಪತ್ನಿ ಅಂದ್ರೆ ದಿನೇಶ್ ಗುಂಡೂರಾವ್ ಅವರ ಪತ್ನಿ ಟಬೂರಾವ್ ಅವರ ಹುಟ್ಟುಹಬ್ಬ ಇವತ್ತೇ ಆಗಿರೋದ್ರಿಂದ ದಿನೇಶ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಟಬೂರಾವ್ ಹೆಸರಲ್ಲಿಯೂ ಕೂಡ ಶಾರದಾಂಬೆಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ. ಮಕ್ಕಳಾದ ಅನನ್ಯ ರಾವ್, ಅಮೀರಾ ರಾವ್ ಕೂಡ ಭಾಗಿಯಾಗಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಇವತ್ತು ದಿನೇಶ್ ಗುಂಡೂರಾವ್ ಅವರ ನೇಮಕ ಆಗಿದೆ ಒಂದ್ ಕಡೆ, ಆದ್ರೆ ಇನ್ನೊಂದ್ ಕಡೆ ದಿನೇಶ್ ಗುಂಡೂರಾವ್ ಅವರ ಪತ್ನಿ ಟಬೂರಾವ್ ಅವರ ಇವತ್ತು ಹುಟ್ಟು ಹಬ್ಬ. ಈ ಹಿನ್ನೆಲೆಯಲ್ಲಿ ಶೃಂಗೇರಿ ಶಾರದಾಂಬೆಗೆ ಕೂಡ ಪೂಜೆ ಸಲ್ಲಿಸುವಂತಹ ನಿಟ್ಟಿನಲ್ಲಿ ಅವರು ತೆರಳಿದ್ರು, ಹಾಗೆಯೇ ಶೃಂಗೇರಿ ಮಠಕ್ಕೆ ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಇಡೀ ದಿನೇಶ್ ಗುಂಡೂರಾವ್ ಅವರ ಕುಟುಂಬಸ್ಥರು ಶೃಂಗೇರಿ ಶಾರದಾಂಬೆಯ ದರ್ಶನವನ್ನು ಪಡೆದು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಹುಟ್ಟು ಹಬ್ಬದ ದಿನವೇ ದಿನೇಶ್ ಗುಂಡೂರಾವ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಟಬೂರಾವ್ ಹೆಸರಲ್ಲಿಯೂ ಪೂಜೆಯನ್ನ ಸಲ್ಲಿಸಿದ್ದಾರೆ. ಮಕ್ಕಳು ಕೂಡ ಅವರ ಜೊತೆಗಿದ್ರು. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವೀರೇಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ವೀರೇಶ್, ಒಂದ್ ಕಡೆ ದಿನೇಶ್ ಗುಂಡೂರಾವ್ ಅವರ ಕೆಪಿಸಿಸಿ ಅಧ್ಯಕ್ಷರಾಗಿ ನೇಮಕ ಆಗಿರೋದು, ಇನ್ನೊಂದ್ ಕಡೆ ಅವರ ಪತ್ನಿ ಟಬೂರಾವ್ ಅವರ ಬರ್ತ್ಡೇ ಕೂಡ ಅಂತ ಹೇಳಿ, ಹಾಗಾಗಿ ಈ ಶೃಂಗೇರಿ ಶಾರದಾಂಬೆಯ ದರ್ಶನವನ್ನ ಮಾಡಿದಾರ? ಈಗಾಗಲೇ ಆ ಒಂದು ಪೂಜೆ ಪುನಸ್ಕಾರಗಳು ಸಲ್ಲಿಕೆ ಆಗಿದೆಯಾ ಹೇಗೆ ಅಂತ? ನವಿತಾ, ಏನು ಅವರ ಪತ್ನಿ ದಿನೇಶ್ ಗುಂಡೂರಾವ್ ಪತ್ನಿ ಟಬೂರಾವ್ ಅವರ ಬರ್ತ್ಡೇ ದಿನ ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಅಂದ್ರೆ ದಿನೇಶ್ ಗುಂಡೂರಾವ್ ಅವರ ರಾಜ್ಯ ಅಧ್ಯಕ್ಷ ಸ್ಥಾನ ಸಿಕ್ಕಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಏನು ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿಯಲ್ಲಿರುವಂತಹ ಶೃಂಗೇರಿ ಶಾರದಾಂಬಾ ದೇವಸ್ಥಾನಕ್ಕೆ ಈಗಾಗಲೇ ಕುಟುಂಬ ಸಮೇತರಾಗಿ ಬಂದು ವಿಶೇಷ ಪೂಜೆ ಸಲ್ಲಿಸಿರುವಂತದ್ದು, ಮತ್ತೆ ಶೃಂಗೇರಿ ಶಾರದಾಂಬಾ ದರ್ಶನ ಕೂಡ ಪಡೆದಿರುವಂತದ್ದು, ಜೊತೆಗೆ ಅವ್ರ ಮಕ್ಕಳು ಅಂತದ್ದು ಈಗ ಏನು ಭಾರತೀ ತೀರ್ಥ ಸ್ವಾಮೀಜಿಯವರ ದರ್ಶನ ಕೂಡ ಪಡೆದು ಅವ್ರೀಗ ವಾಪಸ್ ಆಗ್ತಿರುವಂತದ್ದು, ಜೊತೆಗೆ ಏನು ಶೃಂಗೇರಿ ಶಾರದಾಂಬಾಗೆ ವಿಶೇಷ ಪೂಜೆ ಕೂಡ ಸಲ್ಲಿಸಿದ್ದಾರೆ. ಈ ಬರ್ತಡೇ ದಿನ ಆಗಿರೋದ್ರಿಂದ ಅವರಿಗೂ ಒಂದ್ ಕಡೆ ಖುಷಿ ಆಗಿದೆ, ಹಾಗಾಗಿ ಕುಟುಂಬ ಸಮೇತರಾಗಿ ಬಂದು ಶೃಂಗೇರಿ ಶಾರದಾಂಬಾ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ನವಿತಾ, ಓಕೆ, ಥ್ಯಾಂಕ್ ಯು ವೆರಿ ಡೀಟೇಲ್ಸ್.